सूर्यकोटि समप्रभा। ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್, ಡೈರೆಕ್ಷನ್ ಎಲ್ಲ ಇವನೇ ಸರ್. ಗುಡುಗುಡುಕುವ ಗುಡುಗಿನಲು ಎದೆಗೊಂದದೆ ಆರ್ಭಟಿಸಿದೆ ನಮ್ಮೂರ ಗೌಡರೆಂದು ರಾಜ ಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ. ನಗುತ್ತೈತೆ ದೈವ ಅಲ್ಲಿ, ಕಡುತ್ತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡೋರ್ಯಾರೋ ಮಾನವ. ಬೆಳಕಿನ ಕವಿತೆ ಬೆರಗಿಗೆ ಸೋತೆ, ಬೆಳದಿಂಗಳೇ ಮೆರವಣಿಗೆ. ಮುಂದೆ ಏಟು ಒಂಟಿ ಸರ್ಗ ಸಿಗಲ್ಲಾಗೆ ನುಗ್ತೀನಲ್ಲ, ಹೆಜ್ಜೆ ಇಟ್ರೆ ಸೋಲೆ ಇಲ್ಲ, ಸಾವಿಗಂತೂ ಹೆದರೋಣಲ್ಲ. ಯಾರು ಸಮಾನ ಇಂದು ಸಮಾನ, ಇದ್ರೆ ಜೀವನ ತಿಳಿದಿರು ಗೆಳೆಯ. ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾನ್ಸೆಂಡು. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಎದುರುಗಡೆ ಕಾಣಿಸ್ತಾ ಇಲ್ವಾ? ಗಂಡು ನಾನಲ್ಲ, ನನ್ನಂತ ಬಂಡ ಯಾರೆಲ್ಲ, ಕನ್ನಡ ಭಾಷೆನಿ ನನ್ ಜೀವ, ಕಾವೇರಿ ತಾಯಿನಿ ನಮ್ಮವ್ವ. ತ್ರಿಪುರ ಸುಂದರಿ ಬಾರಿನಿ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಗೆ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಪಂಚದ ಕಂಡಿಗೆ ಜೋಡಿಯಾಗೆ ಮೆಲ್ಲಗೆ. ಕಂದಮ್ಮ ಚಿನ್ನಾರಿ ಚೆಲುವಮ್ಮ, ಈ ಲೋಕ ಎಂದು ಕುರುಡಮ್ಮ. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿ, ಅಕ್ಕರೆಯ ಅಣ್ಣನು ಕಣ್ಣ ನೀರಲಿ, ಓ ಸಕ್ಕರೆಯ ತಂಗಿ ನೀ ಹೊರಟೆ ತೇರಲಿ. ಜೀವ ಸಖ ಹೇ ಕಾತರವೇ ಒಂದು ಸುಖ. ಹಾಕೊಂಡಿರೋ ಬಟ್ಟೆ ನಾನ್ ನೋಡಿ ಸಣ್ಣ ಗುಟ್ಟೆ, ಯಾರ ಮಗಳು ಕಾಣೆ ಇವಳು ಲೈಟ್ ವೆಟ್ಟು ಚಿಟ್ಟೆ, ಸಿಕ್ಕಾಪಟ್ಟೆ ಕ್ಯೂಟು ಫ್ರಮ್ ಕರ್ನಾಟಕ ಸ್ಟೇಟು. ಮನೆಯಲ್ಲಿ ದಿನವೂ ಇರುವುದು ನನ್ನ ಅಣ್ಣನು ಸಾಯಿಯಾದನು
ಯಾಕಮ್ಮ ಇಷ್ಟೊಂದು ಕೆಮ್ತಾ ಇದೆಯಾ? ಶಾರದಾ ಅಮ್ಮ, ಯಾಕೋ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲಮ್ಮ. ನನ್ ಬಾಳ ಹೊತ್ತು ಬದುಕೋದಿಲ್ಲ ಅಂತ ಅನ್ನಿಸ್ತಾ ಇದೆ ಅಮ್ಮ, ಅನ್ನಿಸ್ತಾ ಇದೆ. ಅಯ್ಯೋ ಅಮ್ಮ, ನನಗೆ ತುಂಬಾ ಭಯ ಆಗ್ತದೆ. ನೋಡ್ರಿ, ಅಮ್ಮ ಮಾತಾಡ್ತಿರೋದು ನೋಡಿದ್ರೆ ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಅತ್ತೆ, ಹಿರಿಯರಿಲ್ಲದ ಈ ಮನೆಗೆ ತಂದೆ ತಾಯಿ ಅತ್ತೆ ಎಲ್ಲ ನೀವಾಗಿದ್ರಿ. ನಿಮ್ಗೇನು ಆಗಲ್ಲ, ಸುಮ್ನೆ ಮಲ್ಕೊಳ್ಳಿ ಅತ್ತೆ. ಸಂತೋಷ್, ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಕಂದ. ರಾಮಣ್ಣ, ಏನ್ ಹೇಳಿದ್ದೆ? ಸಾಯೋ ಕಾಲದಲ್ಲಿ ನಿನ್ನ ಒಂದೇ ಒಂದ್ ಮಾತು ಕೇಳ್ತೀನಿ, ನನ್ ಮಾತನ್ನ ನಡೆಸ್ಕೊಡ್ತೀಯನಪ್ಪ? ಅತ್ತೆ, ತಂದೆ ತಾಯಿ ಕರ್ಕೊಂಡು ತಾಪುರಿಯಾಗಿದೆ ನನ್ನ ಸಾಕಿ ಸಲ್ವೆ ದೊಡ್ಡನ್ ಮಾಡಿದೀರಾ. ನಿಮ್ ಮಾತು ತಟ್ಕೊಡ್ದೆ ನನ್ ಕರ್ತವ್ಯ ಅತ್ತೆ. ಏನು ಅಂತ ಹೇಳುತ್ತೆ. ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯ? ಬೇಡಮ್ಮ, ಹೀಗೆಲ್ಲ ಮಾತಾಡ್ಬೇಡ, ನನಗೆ ಭಯ ಆಗುತ್ತೆ. ಶಾರದಾ, ಸಾವಿಗೆ ನಾನು ಯಾವತ್ತೂ ಹೆದರ್ಕೊಂಡು ಅಲ್ಲ ಕಣಮ್ಮ. ಆದ್ರೆ ಅತ್ತೆ, ನಿಮ್ ಮನಸ್ಸಲ್ಲಿ ಅದೇನಿದೆ ಅಂತ ಹೇಳಿ ಅತ್ತೆ. ನೋಡು ರಾಮಣ್ಣ, ನಾನ್ ಸತ್ತೋದ್ಮೇಲೆ ಈ ನನ್ ಮಗ ಸಂತೋಷ ತಪ್ಲಿ ಆಗೋಗ್ತಾನಪ್ಪ. ಇವನಿಗೆ ನನ್ನವರು ತನ್ನವರು ಅಂತ ಉಳಿದಿರೋದು ನೀವಷ್ಟೇ ಬಾ. ಇವನನ್ನ ನಿನ್ನ ಕೈಗೆ ಒಪ್ಸಿ ಹೋಗ್ತಾ ಇದ್ದೀನಿ. ಮುಂದೆ ಇವನು ಏನೇ ತಪ್ಪು ಮಾಡಿದ್ರು ಇವನ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಇವನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡ್ತೀನಿ ಅಂತ ನನಗೆ ಮಾತು ಕೊಡಪ್ಪ, ಮಾತು ಕೊಡು. ಕತ್ತುಕೊಂಡು ಆ ನೆತ್ತರದ ಮೇಲೆ ನಡೆಯ ಮುಟ್ಟ ನಾನಲ್ಲ ಅಂತೆ. ಸಂತೋಷ ಇವತ್ತಿಂದ ನಿಮ್ಮ ಮಗ
ನನ್ನ ಮಗ. ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಒಂದು ವೇಳೆ ನನ್ನ ಮಕ್ಕಳಿಗೆ ಮೋಸ ಮಾಡಿದರು ಸಂತೋಷರಿಗೆ ಎಂದು ದ್ರೋಹ ಹೋಗಿಲ್ಲತ್ತೆ. ಅವನದೆಂತ ಕಷ್ಟ ಬಂದ್ರು ಓದಿ ದೊಡ್ಡ ವಿದ್ಯಾವಂತನಾಗಿ ಮಾಡೇ ಮಾಡ್ತೀನತ್ತೆ. ನನಗೆ ಗೊತ್ತಪ್ಪ, ನನ್ನ ಅಳಿಯ ಬಂಗಾರದಂತವನು ಅಂತ ನನಗೆ ಚೆನ್ನಾಗಿ ಗೊತ್ತು. ಶಾರದಾ, ಈ ನಿನ್ನ ತವರಿನ ಕೊನೆ ಕುಡಿಯನ್ನ ನಿನ್ನ ಮಡಲಿಗೆ ಹಾಕಿ ಹೋಗ್ತಾ ಇದ್ದೀನಮ್ಮ. ಇವನನ್ನ ಅಳಿಸೋದು ಉಳಿಸೋದು ಎಲ್ಲ ನಿನಗೆ ಸೇರಿದ್ದು ತಾಯಿ, ನಿನಗೆ ಸೇರಿದ್ದು. ಯಾಕಮ್ಮ ಹೀಗೆಲ್ಲ ಹೇಳ್ತೀಯಾ? ಇದನ್ನ ನಾನು ನಿನ್ನಿಂದ ಹೇಳಿಸ್ಕೋಬೇಕೇನಮ್ಮ? ಬೇಡಮ್ಮ, ಬೇಡ. ನನ್ನ ತವ್ರ ಮನೆಗೆ ನನ್ನ ತಮ್ಮಗೋಸ್ಕರ ಸಂತೋಷಕ್ಕೋಸ್ಕರ ನಾನು ಎಂತ ತ್ಯಾಗಕ್ಕೂ ಸಿದ್ಧವಾಗಿರ್ತೀನಿ ಅಮ್ಮ. ನನಗೆ ಗೊತ್ತು, ನೀನು ನನ್ನ ಮಗನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಸಂತೋಷ, ನೋಡಪ್ಪ ನೋಡಪ್ಪ, ಇನ್ ಮುಂದೆ ಇವರೇ ನಿನಗೆ ತಂದೆ ತಾಯಿ ಎಲ್ಲ. ಇವ್ರನ್ನ ಚೆನ್ನಾಗಿ ನೋಡ್ಕೊಂಡು ಇವರು ತೋರ್ಸೋ ದಾರಿಲಿ ನಡ್ಕೊಂಡು ನೀನು ಒಳ್ಳೆ ವಿದ್ಯಾವಂತನಾಗಿ ಒಳ್ಳೆಯವನಾಗಿ ಬಾಳ್ಬೇಕಪ್ಪ. ಇದೇ ನಿನ್ನ ತಾಯಿಗೆ ನೀನು ಮಾಡೋ ದೊಡ್ಡ ಕರ್ತವ್ಯ ಕಂದ, ದೊಡ್ಡ ಕರ್ತವ್ಯ. ಅಮ್ಮ, ನನ್ ಬಿಟ್ಟು ಹೋಗ್ಬೇಡಮ್ಮ. ಇಲ್ಲಪ್ಪ, ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಸಾಯಕ್ಕೂ ಮುಂಚೆ ಜ್ಯೋತಿ ಪ್ರಜ್ವಲವಾಗಿ ಉರಿಯುತ್ತಂತೆ, ಹಾಗೆ ಸಾಯ ಕೊನೆಗಾಲದಲ್ಲಿ ಒಂದು 4 ಮಾತುಗಳನ್ನ ಮಾತಾಡ್ತಾ ಇದ್ದೀನಿ ಅಷ್ಟೇ. ಶಾರದಾ, ಸಂತೋಷಂದು ಶ್ರುತಿದು ಮದ್ವೆ ನೋಡ್ಬೇಕು ಅಂತ ಅದೆಷ್ಟೊಂದು ಆಸೆ ಇಟ್ಕೊಂಡಿದ್ದೆ ಅಮ್ಮ. ಆಸೆಗಳೆಲ್ಲ ಆಸೆಗಳಾಗಿ ಉಳಿದೋಗ್ತಾ ಇದೆ. ಆ ದೇವರು ನಾನು ಕರ್ಸ್ಕೊಳ್ಳೋದು ಹತ್ರ ಬಂತು ಅಂತ ಕಾಣಿಸ್ತಾ ಇದೆ. ರಮಣ, ಯಾವುದೇ ಕಾರಣಕ್ಕೂ ನನ್ನ ಮಗನ್ ಮಾತ್ರ ಕೈ ಬಿಡ್ಬೇಡಿ ಕಣ್ರಪ್ಪ. ನಮ್ಮನ್ನೇ ನಂಬಿ ನನ್ನ ಮಗನ ನಿಮ್ಮ ಹತ್ರ ಬಿಟ್ಟು ಹೋಗ್ತಾ ಇದ್ದೀನಿ. ಶಾರದಾ, ನನ್ನ ಮಗನ ಹುಷಾರ ನೋಡ್ಕೊ. ಸಂತೋಷ ಸಂತೋಷ. ಶಾರದಾ ಶಾರದಾ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೆ ಹೆಜ್ಜೆನಿಟ್ಟು ಹೆಜ್ಜೆಗೆ ಒಳಗೆ ಮಜ್ಜಿಗೆ ಒಳಗೆ ದಣ್ಣೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನನ್ನ ಹತ್ರ ಮಾಡ್ಬಿಟ್ರೆ ಓಡಿಸ್ಬೇಕು ಕಾಯಿ ಹೊಡೆದು ಒಂದ್ ಗಂಕಡಿ ಹಚ್ಚಿ ಪೂರ ಗಂಕಡಿ ಉಡ್ಸ್ಬಿಡ್ತೀನಿ ಕಣವ. ಹಂಗೇನಾರ ಮಾಡಿದ್ರೆ ನಮ್ ತಿರ್ತೀವನಲ್ವ ಅವ್ನ್ ತಲೆ ಬೋಳಿಸ್ಬಿಡ್ತೀನಿ ಕಣವ. ಈ ದೇಶದಲ್ಲಿರೋ ದುಡ್ಡನ್ನು ನನ್ನ ಹತ್ರ ಏನೋ ಮಾಡ್ಬಿಡವ. ಅದು ಏನಾರ ನಿನಗೆ ಸೊಲ್ಲಿಲ್ಲ ಅಂದ್ರೆ ಅವ್ನ ಬುಡಿ ಕೊಟ್ಟು ಕಾದು ಕಳಿಸ್ತೀನಿ ಕಣವ. ಏನೋ ಈದ್ ಬಂದು ದುಡ್ಡು ಏನಾರ ಸೆಟ್ ಆಗ್ಲಿಲ್ಲ ಅಂದ್ರೆ ನಮ್ ಕರ್ನಾಟಕದಲ್ಲಿರೋ ದುಡ್ಡವ ನನಗೆ ಕೊಟ್ಬಿಟ್ಟು ನಮ್ ತಿರುಪ್ತಿಯ ಊಟದ ನಿರ್ಮಾಣ ಉತ್ಸವ ಮಾಡಿಸ್ಬಿಡ್ತೀನಿ. ಅಯ್ಯೋ ಅಯ್ಯೋ ಅಲ್ಕ ನನ್ ಮಗನೆ, ಪಾಪಿ ನನ್ ಮಗನೆ, ಕಿತ್ತೋ ನನ್ ಮಗನೆ, ನನ್ ಮನೆ ಹಾಳು ಮಾಡ್ಬಿಟ್ಟಲ್ಲ. ಎದ್ದೋಳು ಅಲ್ಕ ನನ್ ಮಗನೆ, ನನ್ ಹಾಳು ಮಾಡಕ್ಕೆ ಉಟ್ಬಿಟ್ಟಲ್ಲಪ್ಪ. ಏನೋ ಬಂದಿರೋದು ಅಯ್ಯೋ ಭಗವಂತ, ತಿರ್ಗಾ ಮನೆ ಕಬಿಟ್ನಲ್ಲ. ಏನು ಬಂದಿರೋದು ಹಿಂಗ ಹಾಡು ಹಂಗ. ಎದ್ದೋಳ ಏನ್ ಕ್ಯಾಪಸ್ಕೊಂಡು ನೋಡ್ತಾ ಇದ್ದಾರ. ಏನ್ ನನ್ ಮಕ್ಕಳೇ ಕೋತಿ ಕುಂದಲ್ಲ. ಅಪ್ಪ ನಿನ್ ಮಕ್ಕಳು ಕೋತಿ ಯಾರ ಕುಂದಿದ್ರೆ ನೀವ್ ನೋಡಕ್ ಬಂದಿರ ನಮ್ 3 ಜನಕ್ಕೆ ಒಳ್ಳೆದಾರ ಆಯ್ತಿತ್ತು. ಯಾಕ ಏನಾಯ್ತ? ಇಲ್ಲ ಕಣಪ್ಪ, ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಮ್ಮ ಅಂತಿದೆ. ಇನ್ಮೇಲೆ ಯಾವ ಕೆಲ್ಸಕ್ಕೂ ಹೋಗಂಗಿಲ್ಲ ಬಿಡು. ಯಾಕ ಏನಾಯ್ತಾ? ಏನಾಯ್ತು ಅಂತ ಕಡೆ ಕೇಳ್ತಿದ್ದೀರಪ್ಪ. ಎದ್ದೊಟ್ಟಿಗೆ ದರಿದ್ರು ಮುಖ ನೋಡ್ಕೊ ಹೋದ್ರೆ ನೋಡ್ಗೆಯ ಅಯ್ಯೋ ಅಯ್ಯೋಗಿದ್ ನನ್ನ ಮಗನ. ಇದೊಂದು ಮಾತು ಸತ್ಯ ನೋಡಪ್ಪ. ಯಾವ ಮಾತು ಹಾಕಿರುತ್ತೆ ಹೇಳ್ದಲ್ಲಪ್ಪ ಅಯೋಗ್ಯ ನನ್ ಮಗನೇ ಅಂತ. ನಾನ್ ಅಯೋಗ್ಯನ್ ಮಗ ಆದ್ಮೇಲೆ ನೀನೇ ನಮ್ಮಪ್ಪ, ನೀನೇನಾದ್ಯಪ್ಪ? ಹೌದಲ್ವಾ? ಇವನು ಅಯೋಗ್ಯ ಆದ್ರೆ ಇವ್ರಪ್ಪ ನಾನು ಅಯೋಗ್ಯ. ಆನೆ ಹೊಟ್ಟೆಲಿ ಸೂಳಾಗಿ ಬಿಟ್ಬಿಟ್ಟಲ್ಲ ಕರಿ. ಅಪ್ಪ ನಾನೇನಾರ ಈ ಮನೆಯಲ್ಲಿ ಹೊಟ್ಟೆಲ್ ಉಟ್ಬಿಟ್ಟಿದ್ರೆ ಈ ಭೂಮಿ ಮೇಲೆ ಬರ್ತಿರ್ಲ ಬಿಡು. ಏನೋ ನನ್ ಪುಣ್ಯಕ್ ನಮ್ಮ ಅವ್ನ ಹೊಟ್ಟೆಲ್ ಉಟ್ಟಿರೋದ್ಕೆ ಇನ್ನು ಈ ಬೇರೆಯವ್ರಿಗೆ ಬರ್ತೀವಿ. ಹಿಂಗೆ ಹಿಂಗ್ ಆಡ್ತಾರಲ್ಲ, ನಿನ್ನೆ ಹಿಂಗ್ ಆಡ್ತಾ ಇದ್ರೆ 3 ನಾಮ ಹಾಕಿ 3 ಮುಂದೆಗೆ ಚೊಂಬ ಕೊಟ್ಟು ಕಳಿಸ್ಬೇಕಲ್ಲ. ಅಪ್ಪ ನೀನೇ ನನಗ್ ಕೊಟ್ಟಿಯೋ ಇಲ್ಲ ನಾನೇ ನಿನ್ನ ಕೊಟ್ಟನಂತ ಒಂದು ಕೊಟ್ಟಿದೆ. ಯಾಕ ಅಪ್ಪ ಇನ್ನೇನೋ ನಿನ್ ಕುಲ್ಪುತ್ರ ಬರೋ ಗೊತ್ತಾಯ್ತು. ಇನ್ನು ನಾನ್ ಈ ಮನೇಲಿದ್ರೆ ನಿನಗೂ ಅವನಿಗೆ ಮನೆಯಾಳ ಕೆಲಸ ಮಾಡಕ್ಕೆ ಅಡ್ಡಿ ಆಯ್ತದೆ. ನಾನ್ ಯಾಕಪ್ಪ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅಪ್ಪನ ಮಗನ ಏನಾದ್ರು ಮಾಡ್ಕೊ ಹಾಳಾಗಿ ಹೋಗಿ ಮಾಡಿ ಬಂಕೆಟ್ನಂತೆ ಬಂಗೊಂಡ್ ಒಂದ್ ಹುಡುಗಿ ಇಟ್ಟಿಲ್ಲ ಅನ್ನಂಗಾಯ್ತು ನೋಡ್ರಿ. ಈ ನನ್ನ ಮಗ ಹಿಂಗಾದ, ಆ ನನ್ನ ಮಗ ಎಲ್ಲಿ ಆರ್ಬಡಿಸ್ತಾ ಇದ್ದಾನೋ, ಎಲ್ಲಿದ್ದಾನೋ. ಎಲ್ಲಿದ್ದಿ ಬಾರೋ. ಸಂತೋಷ್, ನೀನಿಂದು ಹೊರಟಿಯ ಕಾರ್ಯ ನಿನ್ನ ಜೀವನದಲ್ಲಿ ಒಂದು ಮಹತ್ತರವಾದ ಕಣ. ಅಂದು ನಿನ್ನ ತಾಯಿ ಸಾಹೇಬಕರ ಕೊಟ್ಟ ಮಾತಿನಂತೆ ನಿನ್ನ ದೂರದ ಊರಿಗೆ ವಿದ್ಯಾವಂತನಾಗಲು ಕಳಿಸ್ತಾ ಇದ್ದೀನಿ ಕಣ. ನೀನು ನಮ್ಮೆಲ್ಲರ ನಂದಾದೀಪವಾಗಿ ಆಸೆ ಕಿರಣವಾಗಿ ಕೀರ್ತಿ ಪ್ರತಿನಿಸುವಂತೆ ಹಿಂದಿರುಗಿ ಬಾ ಸಂತೋಷ್. ಅದೇ ಕಣ ನನ್ನ ಆಸೆ. ಮಾವ ಯಾವ ಜನ್ಮದ ಪುಣ್ಯವೇನೋ ನಾನೆಂದು ಭಾರಿ ಪುಣ್ಯವೆದ್ದಿದ್ದೀನಿ. ಇಲ್ಲದಿದ್ದರೆ ತಂದೆ ತಾಯಿನ ಕಳ್ಕೊಂಡ ನಾನು ತಬ್ಬಲಾಗಿ ಬೀದಿಯಲ್ಲಿ ಅಲೆಯಬೇಕಾಗಿತ್ತು. ಆದರೆ ನೀವು ಸತೀಶರನ್ನು ವಿದ್ಯಾವಂತನಾಗಿ ಮಾಡದೆ ನನ್ನ ವಿದ್ಯೆಗೋಸ್ಕರ ಕಷ್ಟಪಡ್ತಿರೋ ನಿಮಗೆ ಆಸೆಗೆ ಮಸಿ ಬಳೆದು ಕಣ್ಣು ಬಿಡ್ತಿರೋ ಆಸೆಯ ಗೂಸನ್ನ ಮಣ್ಣು ಬಿಡಿಸಲಾರೆ. ಯಾಕಪ್ಪ ಹಾಗೆ ಹೇಳ್ತೀಯ? ನೋಡು, ಈ ಅಕ್ಕ ಮಾವ ಜೀವಂತವಾಗಿರ್ಬೇಕಾದ್ರೆ ಅವರು ಜೀವಂತವಾಗಿರೋವರೆಗೂ ನೀನ್ ಯಾವತ್ತೂ ತಬ್ಲಿ ಆಗೋದಿಲ್ಲ ಕಣ. ಬಾಯ್ ನಡ್ಸ್ಕೊಡ್ತೀಯಲ್ಲ ಅಕ್ಕ. ನೀನ್ ಏನ್ ಹೇಳಿದ್ರು ನಾನು ಒಳಗಿದ್ದ ಗೊತ್ತಕ್ಕ. ಒಂದೇನಕ್ಕ 100 ಮಾತು ಹೇಳಿದ್ರು ನೆರವೇರಿಸ್ಕೊಡ್ತೀನಿ. ನೀನು ನನ್ನ ತವರಿನ ತಮ್ಮ, ನನ್ನ ತವರಿಗೆ ಬೆಳಕಾಗ್ಬೇಕಾಗಿರೋ ನನ್ನ ತವರಿನ ಆಶಾ ಕಿರಣ. ನಿನ್ ಮೇಲೆ ಆಸೆಗಳನ್ನ ಕನಸುಗಳನ್ನ ಸಾವಿರಾರು ಕಟ್ಕೊಂಡಿದ್ದೀನಿ. ನಿನ್ನ ಇವತ್ತು ನಾನು ಬಹುದೂರಕ್ಕೆ ಕಳಿಸ್ಕೊಡ್ತಾ ಇದ್ದೀನಿ.
ನಾನು ನನ್ನ ಗಂಡನ್ನು ಅಳಿಸೋದು ಉಳಿಸೋದು ಎಲ್ಲ ನಿನ್ ಕೈಲೇ ಇದೆ ಕಣ್ಣ. ಅಮ್ಮ ಏನಮ್ಮ ನೀನು ಹೋಗಿ ಹೋಗಿ ಮಾವನ್ ಮೇಲೆ ಅನುಮಾನ ಪಡ್ತಿದ್ಯಲ್ಲ, ಮಾವನ್ ಮೇಲೆ ನಿನ್ ನಂಬಿಕೆ ಇಲ್ವಾ? ಅಮ್ಮ ನೋಡಮ್ಮ ಆಗ್ಲೇ ಶ್ರುತಿನ ಸಂತೋಷನ ವಹಿಸ್ಕೊಂಡು ಮಾತಾಡ್ತಿದ್ದಾಳೆ. ಏ ಸತೀಶ, ಎಷ್ಟೇ ಆಗ್ಲಿ ಅವಳು ಅವನ ಮದ್ವೆ ಆಗಲ್ ಕಣ, ಮಾತಾಡ್ತಾಳೆ ಬಿಡ. ಅಕ್ಕ ಮಾವ ಟೈಮ್ ಆಯ್ತು, ನಾನ್ ಬರ್ತೀನಿ. ಸಂತೋಷ್ ಕೊಡೋ ಬ್ಯಾಗ್ ನಾನು ಬಸ್ ಸ್ಟ್ಯಾಂಡ್ ಹತ್ರ ಬರ್ತೀನಿ. ಪರವಾಗಿಲ್ಲ ಮಾವ, ನಾನೇ ಹಿಡ್ಕೋತೀನಿ. ಸೋದರಿ ಸೇವೆ ಮಾಡೋದ್ನ ಇವಾಗಿಂದಲೇ ಕಲ್ತ್ಕೋತೀನಿ. ಮಾವ ಬರುವಾಗ ನನ್ಗೆ ವಾಚು ಐಫೋನ್ ತರ್ತೀಯ ಅಲ್ವಾ ಮಾವ? ಓ ನನ್ ಪುಟ್ಟ ರಾಣಿನ ಮರ್ಬಿಟ್ಟಿದ್ದಮ್ಮ. ಆಗ್ಲಮ್ಮ, ಬರುವಾಗ ನಿನ್ಗೆ ಫೋನು ವಾಚು ಎಲ್ಲ ತರ್ತೀನಮ್ಮ. ನಮ್ಮ ಮಾವ ತುಂಬಾ ಒಳ್ಳೆಯವರು. ನೀವು ಪೇಟೆಗೆ ಹೋದ್ಮೇಲೆ ನಮ್ಮೆಲ್ಲರನ್ನು ಮರೆಯಲ್ಲ ತಾನೆ? ಸತೀಶ, ಒಬ್ಬ ಬಳ್ಳಿಗೆ ನೀರಿರೋದು ಗೊಬ್ಬರವನ್ನು ಹಾಕಿ ಬೆಳೆಸಿದ ಭೂಮಿಯನ್ನೇ ಮರೆದರೆ ಆ ಬಳ್ಳಿ ಎಷ್ಟು ದಿನ ಬದುಕಬಲ್ಲದು? ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನು ಬಿಟ್ಟು ನನ್ನನ್ನು ಓದಲು ಕಳಿಸಿದ್ರು ನಿಮ್ಮನ್ನು ಮರೆದರೆ ನನಗೆ ಶ್ರೇಯಸ್ಸಾಗುತ್ತೇನೋ? ಅಪ್ಪ ಕೊಡಿಯಪ್ಪ ಬ್ಯಾಗ್ನ, ನಾನೇ ಸಂತೋಷ್ ಭವನ್ ಹೋಗಿ ಬಸ್ ಬರ್ತೀನಿ. ಏಯ್ ಬರೀ ಮಾತಾಯ್ತಲ್ರೋ, ಟೈಮ್ ಆಯ್ತು, ಹೊರಡ್ರೋ ಬೇಗ. ನಡೆಯ ಸತೀಶ, ಹೋಗೋಣ. ಮಾವ ಟಾಟಾ. ಅಕ್ಕ ಮಾವ ಟಾಟಾ. ರಾಣಿ ಟಾಟಾ. ಟಾಟಾ. ಶಾರದಾ, ಶಾರದಾ, ಏ ಶಾರದಾ, ಅವ್ರಾಗ್ಲೇ ಹೋಗಿ ತುಂಬಾ ಹೊತ್ತಾಯ್ತು ಕಣೆ, ಇನ್ನ ಅವ್ರ ದಾರಿನೇ ಕಾಯ್ತಾ ಇದೆಯಲ್ಲ. ಏನಂದ್ರೆ ರೀ, ನೀವು ನನ್ನ ತಮ್ಮನಿಗೋಸ್ಕರ ಎಷ್ಟು ದೊಡ್ಡ ತ್ಯಾಗ ಮಾಡ್ತಿದ್ದೀರಾ ಅಲ್ವಾ? ನಿಮಗ್ ನಾನು ಏನ್ ಕೊಟ್ಟರು ಕಡಿಮೆನೆ. ಏ ಶಾರದಾ, ನಾನು ಏನ್ ಕೇಳಿದ್ರು ಕೊಡ್ತೀನಿ ಚಿನ್ನ? ಹೋ ಕೊಡ್ತೀನಪ್ಪ, ಯಾಕೆ ಕೊಡಕ್ಕಾಗಲ್ವಾ? ಅದೇನ್ ಕೇಳಿ ಕೊಡ್ತೀನಿ. ಏಯ್ ನಾವಿಬ್ರು ಮದ್ವೆ ಆದಾಗ ಒಂದು ಪ್ರೇಮದ ಗೀತೆ ಹಾಡಿದಲ್ಲ, ಅದ ಈಗೊಂದ್ಸಲ ಹಾಡೆ. ಹೋಗ್ರಿ, ಇದು ಏನ್ರಿ ನೀವು ಅಳಿಯ ಬರೋ ಸಮಯದಲ್ಲಿ, ಸೊಸೆ ಬರೋ ಸಮಯದಲ್ಲಿ, ನಂಗೆ ನಾಚಿಕೆ ಆಗುತ್ತೆ. ಏ ಶಾರದಾ, ಅಳಿಯ ಸೊಸೆ ಬಂದ್ರೇನೆ ಅತ್ತೆ ಮಾವನ್ನ ಪ್ರೀತಿ ಮಾಡ್ಬೋದಂತ ಕಾನೂನು ಐತೇನೆ? ಪ್ರೀತಿ ಮಾಡಕ್ ಬೇಕಾಗಿರೋದು ವಯಸ್ಸಲ್ಲ ಕಣೆ, ಇಬ್ಬರ ಪ್ರೇಮದ ರಾಗದ ಗೀತೆ ಚಿನ್ನ. ಭಾವ ಸಂಸಾರ ಸಂಪೂರ್ಣ ಈಗ ಚಂಚಲ ಚಂಚಲ ಚಂದ ಚಂದಾದ ಬಾಳೆಯ ನಂದನ ಪ್ರೇಮ ಭಾವ ಸಂಸಾರ ಸಂಪೂರ್ಣ
ಚಂದ ಚಂದದ ಬಾಳೆಲ್ಲ ನಂದನ ಪ್ರೇಮ ಗಂಗಾ ಭಾವ ಸಂಧಾನ ಸಂಪೂರ್ಣ ಈಗ ಗಂಗಾಪುಂಗ ಭದ್ರಾಪತಿಯ ನೀನಾಗಿರು ನಿನ್ನ ಹಾಡಾಗಿರು ಓ ಭೂಮಿಯ ನಗರ ನಿನ್ನಾರವಿನ ಅಂತರಂಗ ಪ್ರೇಮಗಂಗ ಚಂದನ ಚಂದನ ಚಂದ ಚಂದನ ಬಾಳೆಲ್ಲ ನಂದನ ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ ಪ್ರೇಮ ಗಂಗಾ ಭಾವ ಸಂಧಾನ ಸಂಪೂರ್ಣ ಈಗ ತೇಲಕ್ಕ ರಂಜಿಕೆರೆ ಊರಷ್ಟು ಹಳ್ಳಿಕೆರೆ ತೇಲಕ್ಕ ರಂಜಿಕೆರೆ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ ಕನ್ನಂಬಾಡಿ ಕಟ್ಟ ಇದೆ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ಬಿಗಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಹಲೋ ಗುಡ್ ಮಾರ್ನಿಂಗ್ ಅಲ್ಲ ಗುಡ್ ಈವ್ನಿಂಗ್ ಚೇ ಈ ಗುಡ್ ಮಾರ್ನಿಂಗು ಅಲ್ಲ ಈವ್ನಿಂಗು ಅಲ್ಲ ಗುಡ್ ನೈಟ್ ಅಂದಂಗೆ ನಮ್ ಪರಿಚಯ ನಿಮ್ಗಿಲ್ಲ ನಾನು ಹೇಳ್ತೀನಿ ಕೇಳ್ರಿ ನನ್ನ ಹೆಸರು ಪಿ ಪತಿ ಅಂತ ಬಿಡ್ರಿ ಏನ್ ಹೆಸರು ಹಿಂಗೈತೆ ಅಂತ ನನ್ನ ಪೂರ್ತಿ ಹೆಸರು ಪಂಚರ ಪಂದಿಗೆ ಹೆಸರು ಪಶುಪತಿ ಅಂತ ಇದು ಹಂಗಾಗುತ್ತೆ ಅಂತ ಕಟ್ ಮಾಡಿ ಚಿಕ್ಕಾಗಿ ಚಕ್ಕಾಗಿ ಪಿ ಪತಿ ಚಿಕ್ಕಣಿಕಂಡ್ರೆ ಇನ್ನು ನನ್ನ ಕೆಲ್ಸ ರೀ ಕ್ಯಾರಿಯೋದ್ರಿ ಅಲ್ಲಲ್ಲ ಬರೆಯೋದ್ರಿ ಅಂದ್ರೆ ಕತೆ ಕವನ ಬರೆಯೋದು ಪೇಪರ್ನ ಪ್ರಿಂಟ್ ಹಾಕ್ಸೋದು ಈ ನಮ್ಮ ಮೇರಿ ಕೆಲವು ಬೈಲನೆ ಒಂದ್ ಕತೆ ಕವನ ಬರೆ ಮಾಡ್ಕೊ ಬಂದ್ರೆ ಇಲ್ಲ ಒಬ್ರನ್ನ ಪತ್ತೆನೇ ಇಲ್ಲ ಅಂತೀನಿ ಆ ಚೀಟ ಪ್ರಕಾಶನವ್ರುವೆ ದಿವ್ಸಕ್ಕೊಂದ್ ಮಯ ಕಾಯ ಪಾಯ ಹುಡುಕ ಬತ್ತಿಲ್ಲ ಇವತ್ತು ಅವನು ಬತ್ತಲ್ವೇ ಈ ಕಡೆ ಯಾವ್ದು ಒಳ್ಳೆ ಫಿಗರ್ ಬತ್ತಾರಾಗದ ಬರ್ಲಿ ನಮಸ್ಕಾರ ಮೇಡಮ್ ನಾನೇನು ಸ್ಕೂಲ್ ಮೇಡಮ್ ಅಲ್ಲ ಅಂದಂಗೆ ಅಮ್ಮ ತಾಯಿ ಅಮ್ಮ ತಾಯಿನ ಲೇ ನಿನ್ ಕಣ್ಣಿಗೆ ನಿಮ್ಮವ್ವ ಕಣ್ಣಿನ ಕಾಣಿಸ್ತಾ ಇದ್ದೀನಿ ನಿಮ್ಮವ್ವನ್ಗಾಗಿರೋಷ್ಟು ವಯಸ್ಸು ನನಗಾಗಿದೆ ಅನ್ಕೊಂಡಿದ್ಯಾ ಒಳ್ಳೆ ಪ್ರಾಣಿ ಸಿಗ್ತಾರಪ್ಪ ಇವ್ರಿಗೆ ತಲೆ ಲೂಸ ಹೆಂಗೆ ಲೇ ಸೊಣಕ್ಲ ನೀನ್ ಲೂಸು ನಿಮ್ಮಪ್ಪ ಲೂಸು ನಿಮ್ಮವ್ವ ಲೂಸು ನಿಮ್ಮ ವಂಶನೇ ನಾನು ಮೇಲದ ಕಡೆ ಬಿಡ್ಸೇನಮ್ಮ ಹಂಗ ಬಾ ದಾರಿಗೆ ನನ್ನ ಹೆಸರು ನಿನ್ನ ಹೆಸರು ಅತ್ತಗೆ ನಿಂತ್ಕೊಳ್ತೀನಿ ನನ್ನ ಹೆಸರು ಶೀಲಾ ಓಹೋ ಚೀಲ
ತುಂಬಾ ಚೀಲ ರಾಗಿ ತುಂಬಾ ಚೀಲ ಇಲ್ಲ ನಿಮ್ಮವ್ವ ಎಲ್ಲಕ್ಕೆ ಹಾಕದ ಚೀಲ. ನಮ್ಮಮ್ಮ ಎಲ್ಲ ಕಡೆ ಹಾಕಲ್ಲ. ನಿಮ್ಮ ಅಜ್ಜಿದು ಬಿಡು. ನಾ ಹೇಳಿದ್ದು ನನ್ನ ಹೆಸರು ಶೀಲಾ ಅಂತ, ಚೀಲ ಅಂತಲ್ಲ. ಓ ಶೀಲನ ಚೀಲನ ಯಾವ್ದೋ ಬಿಡ್ರಿ. ನಿಮ್ದು ಯಾವ ಊರು? ನಮ್ಮೂರು ತುಂಬಾ ದೂರ. ಯಾಕೆ? ಯಾಕೂ ಇಲ್ಲ. ನಿಮ್ಗೆ ಈ ಊರಿನ ಜನ ಒಬ್ರು ಪರಿಚಯ ಇಲ್ಲ. ನೀವು ಈ ಊರಲ್ಲಿ ಏನ್ ಮಾಡಕ್ ಬಂದಿದ್ದೀರಾ? ನಾನಾ ಸೋಪು ಟೂತ್ ಪೇಸ್ಟ್ ಪ್ರಚಾರ ಮಾಡೋದಿಕ್ಕೆ ಅಂತ ಬಂದಿದ್ದೀನಿ. ಓ ಕಂಪ್ನಿ ಎಂಟರ್ಟೈನ್ಮೆಂಟ್ ಅಂದಂಗೆ ನಿಮ್ಮ ಹತ್ರ ಯಾವ್ದು ಇದ್ದೇನೆ? ಏನಂದೆ? ರೇ ಗಂಡ್ಸ್ಗೆ ಸಾಮಾನ್ಯ ಇದ್ದದ ಅಂದ್ರೆ ಅಷ್ಟೇ. ಓಹೋ, ನಿಮ್ಮಂತ ಗಂಡಸ್ರಿಗಾಗುವಂಥದ್ದು ನನ್ನ ಹತ್ರ ಇರೋದು ಏನ್ರಿ? ಒಂದೇ ಒಂದು. ಏನ್ರಿ ಅದು? ಟೂತ್ ಪೇಸ್ಟು. ಅಷ್ಟೇನಾ? ಬೇರೇನು ಇಲ್ಲ? ನಿನಗೆ ಇನ್ನೇನ್ ಬೇಕಾಗಿತ್ತು? ನೋಡ್ತೀನ ಈಗ ತಾನೇ ಪರಿಚಯ ಆಗಿದ್ಯಾ. ನಾನು ಬೇಕಾದ ನಾನೇ ತಗೋತೀನಿ. ಇವಾಗ ನಾ ಕತೆ ಕವನ ಬರೀಬೇಕು, ಬರ್ತೀನಿ. ಹಿಂದಕ್ ತಿರುಗಿ ನೋಡ್ದಂಗ್ ಹೋಯ್ತಾರು. ಬಾಯ್. ಹೋಗ ಹೋಗೋ. ನಿಂತ್ಕೊಂಡು ಹೋಯ್ತಾನೆ. ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿದ್ನೇನೋ, ಹೋಗಿ ಹೋಗಿ ಇಂಥ ನನ್ನ ಮಗ ತಗ್ಲಾಕಂಡ ನನ್ಗೆ. ಅಲ್ಲ ಆ ನಮ್ ಭೂತಯ್ಯ ಕುನಿನುವೆ, ಆ ನಮ್ ಚಿಕ್ಕರಮಣ್ಣ ಸಚಿನುವೆ. ಅಣ್ಣ ಆ ನಂಜನಗೂಡಕ್ಕವು ಗಂಗೋಡಿ ಹತ್ರ ಒಂದ್ ಹೆಣ್ಮಗ ಅದೇ ಬಣ್ಣ ನೋಡ್ಕೊಬರೋದು ಮದುವೆ ಆಗೋಣ ಅಂತ ಇನ್ನೂ ಬರ್ಲಿಲ್ಲ. ಟೈಮ್ ಬೇರೆ ಆಯ್ತು, ಬಾಳ ಮನೆ ವಾಚ್ ಬೇರೆ ಕೆಟ್ಟೋಗದೆ. ವಾ ಯಾರ ತಮ್ಮಯ್ಯ ನಿಂತಿರಂಗವನ ಟೈಮ್ ಕೇಳಿದ್ರೆ ಆಯ್ತು. ಓ ತಮ್ಮಯ್ಯ, ಓ ತಮ್ಮಯ್ಯ, ಟೈಮ್ ಎಷ್ಟು? ಓ ತಮ್ಮಯ್ಯ ಅಲ್ಲ ಕಂಡ್ರು ಅಮ್ಮಯ್ಯ. ತಿಳ್ಕೊಬೇಡ್ರಿ, ಯಾಕೆಂದ್ರ ಈಗಿನ ಕಾಲದಲ್ಲಿ ಹೆಣ್ಣು ಯಾವುದು ಗಂಡು ಯಾವುದು ಅಂತಾನೆ ಗೊತ್ತಾಗಲ್ಲ. ಯಾಕೆ ಯಾಕೆ? ನೀವ್ ಹಾಕೊಳ್ಳೋ ಲಂಗನ ನಾ ಲುಂಗಿ ಸುತ್ಕೊಬಿಡಲ್ಲ. ಹಂಗ ನಾವ್ ಹಾಕೊಳ್ಳೋ ಪ್ಯಾಂಟು ಸಟ್ಟ ನೀವ್ ಹಿಂಗ ಹಾಕಂಗ್ ಇಟ್ಕೊಬಿಟ್ರ ಹೆಣ್ಣು ಯಾವುದು ಗಂಡು ಯಾವ್ದು ಗೊತ್ತಾಗಲ್ಲ. ಅದಕ್ಕೆ ಮುಂದಕ್ಕೆ ಬಂದು ಉಬ್ಬು ತಗ್ಗು ಹಳ್ಳ ನೋಡ್ಬೇಕಾದ್ರೆ ಹೆಣ್ಣು ಅಂತ ಗೊತ್ತಾಗೋದು. ಅಂದಂಗೆ ತಾವ್ಯಾರು? ನಾನಾ ಈ ಊರಿಗೆ ಸೋಪು ಟೂತ್ ಪೇಸ್ಟ್ ಪ್ರಚಾರ ಮಾಡೋದಿಕ್ಕೆ ಅಂತ ಬಂದಿದ್ದೀನಿ. ಸರಿ ಆಯ್ತು ಬಿಡ್ರಿ, ನಮ್ದಕ್ಕೂ ನಿಮ್ದಕ್ಕೂ. ಏನದು ನಿನ್ ಕೈ ತೋರಿಸ್ತಾ ಇರೋ ರೀತಿ ಯಾರು ನಿಮ್ಮ ಮಾಸ್ಟರ್ ಏನಂಗಂದ್ರೆ ನಿಮ್ದಕ್ಕೂ ನಮ್ದಕ್ಕೂ ಸರಿ ಹೋಗೋದು? ನಂದೊಂದು ಅಂಗಡಿ ಇದೆ, ಅಂಗಡಿಗೂ ನಿನ್ ಸಾಮಾನ್ಗೂ ಸರಿ ಆಯ್ತು ಅಂದ. ಅಂದಂಗೆ ನಿನ್ ಹೆಸರೇನು? ನನ್ನ ಹೆಸರು ಶೀಲಾ ಅಂತ. ತುಂಬಾ ಚೆನ್ನಾಗಿದೆ. ಏನು ನಿಮ್ ಹೆಸರು? ಮದ್ವೆ ಗಿದ್ವೆ ಆಗಿದೆ ಏನು? ಯಾಕೆ? ನಂದು ಆಗಿಲ್ಲ ಕಣ್ರೆ. ಪಾಪ ಯಾವನಾರ ವೀಕ್ ಇದ್ದದೋ ಏನೋ. ಎಲ್ಲ ಸರಿಯಾಗಲ್ಲ. ಇಲ್ಲ ಕಣ್ರಿ, ಇನ್ನು ನನ್ ಮದ್ವೆ ನಾನ್ ಮಾಡ್ಕೊಂಡೇ ಇಲ್ಲ. ಪರವಾಗಿಲ್ಲ ಬಿಡ್ರಿ, ಮಾಡ್ಕೊಂಡ್ರಾಯ್ತು. ಏನ ನಾನ್ ಮದ್ವೆನಾ ಅಂದ. ಮಾಡ್ಕೋಬೋ, ನನ್ಗೇನ್ ಹೇಳ್ತೀಯ ಅದನ್ನ? ಸರಿ ಬಾ ಮತ್ತೆ ಎಲ್ಲಿಗೆ? ನಮ್ಮ ಅಂಗಡಿ ಹತ್ರ ಕೊಡುವೆ. ಏನ ನಮ್ಮ ಅಂಗಡಿ ಹತ್ರ ಬನ್ನಿ, ನಿಮ್ ಸಾಮಾನ್ ಕೊಡುವ್ರಿ ಅಂದ. ಮಾತ್ಕು ಇದು ಸಾಮಾನು ಅಂತದ್ದು. ಸರಿ ಹೋಗೋಣ. ರೇ ಸೀಲವ್ರೆ, ನಮ್ಮ ಅಂಗಡಿ ಇನ್ನೂ 1 ಕಿಲೋಮೀಟರ್ ಅದ. ಇಬ್ರು ಹಿಂಗೆ ನಡ್ಕೊ ಹೋದ್ರ ಇಬ್ರಿಗೂ ಸುಸ್ತಾಯ್ತದ. ಅದಕ್ಕೆ ನಾನೊಂದ್ ಸಾಂಗ್ ಹೇಳ್ತೀನಿ, ಅದಕ್ಕೆ ಡ್ಯಾನ್ಸ್ ಮಾಡು. ನೋಡ್ಬಿಟ್ಟೇನ ಬಿಟ್ ಬಾಯ್ ಬಿಟ್ಕೊಂಡು ನೋಡ್ಕೊಬಿಡುಮ ಅಂತ. ಅದೇ ಕಾಯ್ತದೆ, ಅದೆಲ್ಲ ಆಗೋದಿಲ್ಲ. ನಾನೇ ಸಾಂಗ್ ಆಡ್ತೀನಿ, ನೀನೇ ಡ್ಯಾನ್ಸ್ ಮಾಡು. ಅಲ್ಲ ಕಣ್ರಿ ಶೀಲ, ನಾನೇನ್ ಮಾತಾಡಿದ್ರು ಅದಕ್ಕೆ ವಿರುದ್ಧವಾಗಿ ಮಾತಾಡ್ತೀರಂದ್ರೆ ನಾನು ಹಂಗೇನೆ ಯಾವಾಗ. ಆಯ್ತು ಹೋಗ್ಲೆ. ನೀನ್ ಸಾಂಗ್ ಹೇಳಿ ನಾನ್ ಡ್ಯಾನ್ಸ್ ಮಾಡೋದು ಬೇಡ, ನಾನ್ ಸಾಂಗ್ ಹೇಳಿ ನೀನ್ ಡ್ಯಾನ್ಸ್ ಮಾಡೋದು ಬೇಡ. ಇಬ್ರು ಜೊತೆಗೆ ಸಾಂಗ್ ಹಾಕ ಹೋಗಂಬ. ಇದು ಅದಕ್ಕೆ ಕೈ ನಡುತ್ತದೆ. ಕರ್ಕೊ ಹೋಗಂಬ ಅಂತ ಕೈ ಗಟ್ಟಿಗೆ ಹೇಳ್ಬೇಕು ನಾವು.
ದೃಷ್ಟಿ ಗಿಷ್ಟಿಯಾದ್ರೆ ರಕ್ತ ಮುಚ್ಚಿದಾಯ್ತು ನಾಟು ಗೀಟಾದ್ರೆ ಇಷ್ಟದ ಬದ್ರಾಯ್ತು ನಂಜು ಗಿಂಜಾದ್ರೆ ಬಾಡದಾಯ್ತು ನೆತ್ತಿಗೇರಿ ಬಿಟ್ರೆ ಕಂಡ್ರಾಯ್ತು ಹಾಕ ಹಾಕಲೇ ಹೆಜ್ಜೆ ಹಾಕಲೇ ನಾದಿ ಕೈ ನಂದು ತಡಿ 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 ಅಂದ್ರು ಹಿಡಿ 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 ಭರ್ತಿ ಭರ್ತಿ ಹಿಡಿ ಅಂತಲೇ ಯಾಕೆ ಬಾಯ್ ಬಾಯ್ ನಂದು ತಾಳ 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 ಅಂದ್ರು ಕೇಳು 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 ಎಲ್ಲ ಎಲ್ಲ ಕೇಳು ಅಂತಲೇ ಕಣ್ಣು ಬಂದು ಚುಚ್ಚಲಿ ಮನಸ್ಸು ಬಂದು ಮುಟ್ಟಲಿ ಕೈ ಬಂದು ಕರೆಯಲಿ ನಾಯಿನು ತಿಳಿಯಲಿ ಆಸೆ ಬಂದಪ್ಪಲಿ ಮಾತು ಬಂದು ಹಿಂಡಲಿ ಕೂಡೋದು ಕನಸಲಿ ಕೂಗೋದು ಹಿಡಿಯಲಿ ಹಾಕ ಹಾಕಲೇ ಹೆಜ್ಜೆ ಹಾಕಲೇ ನಂದು ಹಾಡಾಡಾಡು ಅಂದ್ರು ಬೇಡ ಬೇಡ ಪ್ರೀತಿ ಬೇಡ ಬೇಡ ಅಂತಲೇ ಯಾಕೆ ಹಾಳಾದ ವಯಸ್ಸು ನಂದು ತಗ್ಗು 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 ಅಂದ್ರು ನುಗ್ಗು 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 ಮುಂದೆ ನುಗ್ಗು ನುಗ್ಗು ಅಂತಲೇ ಯಾಕೆ ಹೊತ್ತು ನಿಂದೆ ಎತ್ತು ನಿಂದೆ ಗುಡ್ಡು ನಿಂದೆ ರಥ ನಿಂದೆ ತಾತ ನಿಂದೆ ತಾತೆಯಲ್ಲಿ ಬಿಟ್ಟ ಚಂದ ಬಿಂಬ ನಿಂದೆ ನಸ್ತು ನಿಂದೆ ಮೂಗು ನಿಂದೆ ಹೊಳ್ಳೆ ನಿಂದೆ ಉಸಿರು ನಿಂದೆ ಉಸಿರ ಬಿಂಬ ಹುಟ್ಟುತ್ತಿರೋ ಪಕ್ಕ ಪಕ್ಕ ಪ್ರೀತಿ ನಿಂದೆ ತಿರುಗೋಟಿ ಕಣ್ಣಂದು ಬ್ಯಾಡ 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 ಅಂದ್ರು ನೋಡು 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 ಅಲ್ಲೇ ಅಲ್ಲೇ ನೋಡುವಂತದೇ ಯಾಕೆ ಸಂತು ಓ ಹೇಳು ಸಂಗೀತ. ಎಷ್ಟು ದಿನ ಅಂತ ಈ ಕಣ್ಣ ಮುಚ್ಚಾಲೆ ಆಟ ಅಂತ. ಸಂಗೀತ, ಈ ಆಟ ನಿನ್ಗೆ ಬೇಸರವಾಯ್ತೇನೋ? ಚೇ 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 ಚೇ, ಈ ಆಟ ಏನ್ ಬೇಸರ ಆಗಿಲ್ಲ. ಇದು ಬೇಸರದ ಮಾತಲ್ಲ, ನಮ್ಮ ದಾಂಪತ್ಯದ ಮಾತು. ಅಂದ್ರೆ ಅಷ್ಟು ಗೊತ್ತಾಗಲ್ವಾ? ಅಲ್ಲ, ಹೀಗೆ ಎಷ್ಟು ದಿನ ಅಂತ ಕದ್ದು ಮುಚ್ಚಿ ಪ್ರೀತಿ ಮಾಡ್ಕೊಂಡು ಓಡಾಡೋದು. ಒಂದ್ ಹೆಣ್ಣಿನ ಬಾಳು ಒಂದು ಸರಿ ದಾರಿ ತಪ್ಪಿದ್ರೆ 1000 ಹೋಳಾಗ್ಬಿಡತ್ತೆ. ಅದಕ್ಕೆ ಪ್ಲೀಸ್ ಬೇಗ ನಿಮ್ಮ ಮನೇಲಿ ಹೇಳಿ ಮದುವೆ ಮಾಡ್ಕೊಳ್ಳೋಣ. ಸಂಗೀತ, ನೀನೇನೋ ಸುಲಭವಾಗಿ ಹೇಳ್ತೀಯ, ಆದ್ರೆ ನನ್ನ ಪರಿಸ್ಥಿತಿ ತುಂಬಾ ಕಷ್ಟವಾಗಿದೆ. ಅಲ್ಲ, ನಮ್ಮ ಅಣ್ಣ ಅಂತ ಈ ಮದ್ವೆಗೆ ಒಪ್ಕೊಂಡಾಗಿದೆ. ನಿಮ್ ಮನೇಲಿ ಒಪ್ಕೊಳ್ಳೋದಕ್ಕೆ ಏನ್ ಕಷ್ಟ ಅಂತ, ಏನ್ ಅಭ್ಯಂತರ ಅಂತ. ಸಂಗೀತ, ನಿಮ್ಮ ಅಣ್ಣಗೆ ಒಬ್ಳೆ ತಂಗಿ ಅಂತ ಅವಳ ಮನಸ್ಸಿಗೆ ನೋಯಿಸ್ಬಾರ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಅಕ್ಕ ಬಾವ ಒಪ್ಪಿಗೆ ಕೊಡ್ಬೇಕಲ್ಲ. ಅಂದ್ರೇನು, ನಿಮ್ಮ ಅಕ್ಕ ನಿಮ್ ಭಾವಂಗೆ ನಿಮ್ ಮೇಲ್ ಪ್ರೀತಿನೇ ಇಲ್ವಾ? ಸಂಗೀತ, ನಮ್ಮ ಅಕ್ಕ ಭಾವನಿಗೆ ಅವ್ರ ಮಕ್ಳಿಗಿಂತ ಹೆಚ್ಚಿನ ಪ್ರೀತಿ ನನ್ನ ಮೇಲೆ ಇದೆ ಕಣೆ. ಆ ಪ್ರೀತಿ ನಮ್ಮಿಬ್ಬರ ಮದುವೆಗೆ ಅಡ್ಡಗೋಡೆಯಾಗಿದೆ. ಸಂತು, ನಂಗೆ ನಿಮ್ಮ ಮಾತು ಒಂದು ಅರ್ಥ ಆಗ್ತಿಲ್ಲ, ಅದೇನ್ ಸರಿಯಾಗಿ ಹೇಳಿ. ಸಂಗೀತ, ನನ್ನ ಸಂಸಾರದ ಪೂರ್ಣ ಕಥೆ ಹೇಳ್ತೀನಿ ಕೇಳು. ತಂದೆ ತಾಯಿನ ಕಳ್ಕೊಂಡು ತಬ್ಬಲಿ ಆದಾಗ ನನ್ನ ಯಶಸ್ಸಿನ ಬುನಾದಿಗೆ ಅಡಿಗಲ್ ಹಾಕಿದವರು ನಮ್ಮ ಅಕ್ಕ ಭಾವ. ಈಗ ಅವ್ರ ಆಸೆ ಒಂದೇ, ನಮ್ಮೆಲ್ಲರ ಮಮತೆಯ ಬಳ್ಳಿಯಾದ ಶ್ರುತಿನೇ ನನಗೆ ಕೊಟ್ಟು ಮದುವೆ ಮಾಡಿ ನಮ್ಮ ನವದಂಪತ್ಯದ ಸವಿ ನೋಡಲು ಕನಸು ಕಾಣುತ್ತಿದ್ದಾರೆ. ಅಂತವರಿಗೆ ನಮ್ಮ ಪ್ರೀತಿ ವಿಚಾರ ತಿಳಿಸಿದ್ರೆ ಅವ್ರ ಮನಸ್ಸಿಗೆ ಎಷ್ಟು ಆಘಾತವಾಗುವುದು ನೀವೇ. ಹಾಗಿದ್ರೆ ನನ್ನನ್ನು ಯಾಕೆ ಪ್ರೀತಿಸಿದ್ರಿ? ಸಂಗೀತ, ಪ್ರೀತಿ ಪ್ರೇಮಕ್ಕೆ ಕಣ್ಣಿಲ್ಲ ಸಂಗೀತ. ಈ ನಿನ್ನ ಪ್ರೀತಿಯ ಪಾಸದಲ್ಲಿ, ಈ ನಿನ್ನ ಚೆಲುವಿನ ಸೌಂದರ್ಯದಲ್ಲಿ ಎಲ್ಲವನ್ನೂ ಮರೆತೆ. ಮತ್ತೆ
ಈಗ ಏನ್ ಮಾಡೋದು ಅಂತೀರಾ? ಈ ಸಮಸ್ಯೆಗಿರೋದು ಪರಿಹಾರ ಏನ್ ಗೊತ್ತಾ? ಗೊತ್ತಿಲ್ವಾ? ಒಂದು, ನನ್ನನ್ನ ಮರ್ತು ಬಿಡ್ಬೇಕು, ಇಲ್ಲ ನಿಮ್ಮ ಅಕ್ಕ ಬಾವನ್ ಮಾತನ್ನ ಮೀರಿ ನನ್ನನ್ನ ಮದುವೆ ಮಾಡ್ಕೋಬೇಕು. ಅದ್ ಸರಿ, ಅವರು ನಿನ್ನನ್ನ ಚೆನ್ನಾಗಿ ಓದಿಸಿ ಬೆಳೆಸಿದ್ದಾರೆ ಅಂದ್ ಮಾತ್ರಕ್ಕೆ ಅವ್ರ ಮಗಳನ್ನೇ ಮದುವೆ ಮಾಡ್ಕೋಬೇಕು ಅನ್ನೋ ಕರಾರ್ ಏನಾದ್ರೂ ಇದೆಯಾ? ಹೇಗೆ ಮದ್ವೆ ಅನ್ನೋದು ನಮ್ಮ ಇಚ್ಛೆ, ನಮ್ ಇಷ್ಟ ಬಂದವ್ರನ್ನ ನಾವು ಮದುವೆ ಮಾಡ್ಕೋಬಹುದಲ್ವಾ? ಸಂಗೀತ, ಈ ಕಾರ್ಯ ಮಾತಿನಲ್ಲಿ ಹೇಳುವಷ್ಟು ಸುಲಭ ಅಲ್ಲ ಸಂಗೀತ. ಸುಲಭ ಅಲ್ಲ ಅಂದ್ರೆ ಹೇಳದ್ನಲ್ಲ, ಇಲ್ಲ ನನ್ನನ್ ಮರ್ತು ಬಿಡಿ, ನಿಮ್ಮ ಅಕ್ಕ ನಿಮ್ ಭಾವನ್ ಬಿಟ್ಬಿಡಿ, ಇಬ್ರಲ್ಲಿ ಎರಡರಲ್ಲಿ ಯಾವ್ದು ಬೇಕು ಅಂತ ಆಯ್ಕೆ ಮಾಡ್ಕೋಬೇಕು. ಇಲ್ಲ ಸಂಗೀತ, ಇಲ್ಲ ಸಂಗೀತ, ಇಲ್ಲ. ನನ್ನ ಪ್ರೀತಿಯ ಸವಿ ಬಳಿನ ನಿನ್ನನ್ನು ಮರೆಯಲಾರೆ, ಹಾಗೆ ನನ್ನ ಜೀವನದ ಪ್ರಥಮ ಸ್ಫೂರ್ತಿಗಳಾದ ನಮ್ಮ ಅಕ್ಕ ಬಾವರನ್ನು ಮರೆಯಲಾರೆ. ಸಂಗೀತ, ಟೈಮ್ ಆಯ್ತು, ಹೋಗೋಣ. ಸರಿ, ಊರ್ಗೆ ಯಾವಾಗ ಹೋಗಿ ಮಾತಾಡ್ತೀರಾ? ಸಂಗೀತ, ಹೇಗಿದ್ರು ನಾಳೆ ದೀಪಾವಳಿ ಹಬ್ಬಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದ್ದೆ. ಊರಿಗೆ ಹೋದಾಗ ಅಕ್ಕ ಭಾವನೆ ವಿಚಾರ ತಿಳಿಸಿ ಈ ಮದುವೆಗೆ ಒಪ್ಪುವಂತೆ ಮಾಡ್ತೀನಿ. ಸಂಗೀತ, ಟೈಮ್ ಆಯ್ತು, ಹೋಗೋಣ. ಸಂತು, ಹೇಗಿದ್ರು ಮಳೆ ಬರೋ ಹಾಗಿದೆ, ಸ್ವಲ್ಪ ಹೊತ್ತು ಇಲ್ಲೇ ಇದ್ದೋಗಣ್ವಾ? ಸಂಗೀತ, ನವಿಲಿನಂತೆ ನಿನ್ನ ನರ್ತನ, ಅದಕ್ಕೆ ತಕ್ಕಂತೆ ಯೌವನ, ಗಾಳಿಯಲ್ಲಿ ತೇಲಿ ಹೋಗುವ ನಿನ್ನ ಮಧುರ ಗಾನ, ಯೌವನಕ್ಕೆ ತಕ್ಕಂತೆ ಗಾಳಿಯಲ್ಲಿ ತೇಲಿ ಹೋಗುವ ನಿನ್ನ ಮಧುರ ಸಿಂಚನದಂತೆ. ಬಾನವಿಲೆ ಮುಂಗಾರು ಮಿಂಚು ತೋರುವುದು ಈ ನಮ್ಮ ಸುಮಧುರ ಗೀತೆಗೆ ಹೊಂಬೆಳಕ. ಸ್ವಾತಿ ಮುತ್ತಿನ ಮಳೆ ಹನಿಯೇ ಮೆಲ್ಲನೆ ಧರೆಗಿಳಿಯೇ, ಸ್ವಾತಿ ಮುತ್ತಿನ ಮಳೆ ಹನಿಯೇ ಮೆಲ್ಲನೆ ಧರೆಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಟ್ಟಿಗೆ ಬಾರಿ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಜ್ಯೋತಿ ಮಿರಮಿರನೆ. ಸ್ವಾತಿ ಮುತ್ತಿನ ಮಳೆ ಹನಿಯೇ ನನ್ನ ರಾಣಿಯ ಹೃದಯದ ಚಿಟ್ಟಿಗೆ ಬಾರಿ ಸರಸರನೆ.
ತಾರೆಗಳ ತರುವೆ ನಿನಗೆ ಕೊಡುವೆ ನಿನ್ನ ಮುಡಿಗೆ ಇಡುವೆ ಈ ಪ್ರೇಮದ ಸಾಗರಕ್ಕೆ ನನಗೆ ನೀ ತರುವೆ ಪ್ರೇಮದ ಮಹಲಿನಲ್ಲಿ ನನಗೂ ನಿನಗೂ ನಡುವೆ ಪರದೆ ಸರಿಯೇ ಮದುವೆ ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ
ಮನುಜನಾಗಿ ಹುಟ್ಟಿ ಬರುವುದೇ ಸುಖ ಭೋಗಗಳನ್ನು ಅನುಭವಿಸೋದಿಕ್ಕೆ. ಆ ತಿನ್ನದ ಜೀವನ ನಷ್ಟವಾಯಿತು. ನನ್ನ ಸೇಡಿನ ಕಿಡಿಯಿಂದ ಒಂದು ಸಂಸಾರವನ್ನು ಕದಿರದೆ ಬೆಂಕಿಯಿಂದ ಬೇಯಿಸಿ ಆ ಬೆಂಕಿಯ ಬೆಳಕಲ್ಲಿ ಆ ಮನೆಯ ತುಂಗಾರ ರಾಣಿಯ ಬೆಳಕು ಬಿಂದಾರವನ್ನು ಸುಮಧುರ ಪ್ರೇಮಿಗಳಂತೆ ರಾರಾಜಿಸಬೇಕು. ಅದುವೇ ಸೃಷ್ಟಿಕಂಡ ರಸಮಯ ಜೀವನ. ನನ್ನ ಅಡಿಯಿಂದ ಮುಡಿವರೆಗಿರುವ ರೋಮರೋಮಗಳೇ ಹೊಟ್ಟೆ ಬಿಸಿಲ ಸೇರಿದೆ. ಸೌಂದರ್ಯದ ಒಳಗೆ ನೋಡಿದಾಗ ಕಾಮದ ಕಾಳಜಿಗಳು ಮುಚ್ಚಿ ಕೋರಿಗಳು ನಡೆಯುತ್ತಿವೆ. ರಮಣೀಯ ಸರೋವರಗಳಂತೆ ಗಂಧದಂತಿರುವ ಸಿರಿ ಸೌಂದರ್ಯದ ಮೇಲೆ ಶಿರಭಾಗ್ಯ ಶಿರಹರಿಯಲು ಕಾರಣ ಪ್ರಚಂಡ. ಸಿಕ್ಕರೆ ರೋಚ ಕೊಚ್ಚಿ ಕೊಚ್ಚಿ ಅದನ್ನು ತಿನ್ನಲೇಬೇಕು. ಆಗಲ ಸಿಕ್ಕದ ಮನಸ್ಸಿಗೆ ಸಾಧ್ಯ ಚಿರ ಸಾಧ್ಯ. ವಿನಾಶ ಹೆಣ್ಮಕ್ಳು ಕಲ್ಬಿಟ್ಟ. ಪಾಪ ಇವನ ಕೋಪಕ್ಕೆ ಬಲಿಯಾದ ಹೆಣ್ಣು ಸಂಸಾರಗಳೆಷ್ಟೋ, ಇವನ ಕಾಮದಾಹಕ್ಕೆ ಸಿಕ್ಕಿ ನಾಡಿದ ಅಭಾಗ್ಯರೆಷ್ಟೋ. ಏಳು ಕೇಳಿದ ಗೂಳಿ ಅಂತಾಗಿದೆ ಇವನ್ ಬಾಳು. ಅಲ್ಲ, ಒಂದೇ ತಾಯಿ ಹುಟ್ಟಿರೋ ಮಕ್ಕಳಲ್ಲಿ ಅಜಗಜಾಂತರ ವ್ಯತ್ಯಾಸ ಇರ್ಲಿ. ಇದಕ್ಕೆಲ್ಲ ಕೊನೆ ಇದ್ದೇ ಇದೆ. ಅದೇನು ಅಂತ ಇವಾಗ ನಾನ್ ತೋರಿಸ್ತೀನಿ. ಸ್ನೇಹಿತರೆ, ಏ ಸಾಲ ಏನೇ ನಿನ್ ತಮ್ಮ ಬರೋ ಖುಷಿಲಿ ಇಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆಯಲ್ಲ. ಹೌದು ರೀ, ನಾನು ಒಬ್ಬಳೇ ಸುಂದರವಾಗಿ ಕಾಣ್ತಾ ಇದ್ದೀನ? ಯಾಕೆ ನೀವು ಸುಂದರವಾಗಿ ಕಾಣಿಸ್ತಾ ಇಲ್ವಾ? ಹೌದು ಕಣೆ, ನಿನ್ ತಮ್ಮ ನಾನ್ ನಿಮ್ಮ ಅಮ್ಮ ಕೊಟ್ಟ ಮಾತಿನಂತೆ ಓದಿ ದೊಡ್ಡ ವಿದ್ಯಾವಂತನಾಗಿ ಇವತ್ತು ಇಂಡಿಯಾಗೆ ಬರ್ತಾ ಅಂತ ನನಗೂ ತುಂಬಾ ಖುಷಿ ಆಗ್ತಾ ಇದೆ ಕಣೆ. ಆ ಖುಷಿಗಿಂತ ನೀನು ಈ ಮನೆ ಒಳಗಡೆ ನಗ್ನಗ್ತಾ ಇದ್ರೆ ಈ ಮನೆ ಒಂಥರ ನಂದ ಗೋಕುಲ ಇದ್ದಂತೆ ಕಣೆ. ಏ ಸಾದ, ನೀನು ನನ್ನ ಹೃದಯ ಮಂದಿರ ಆರಾಧ್ಯ ದೇವತೆ ಚಿನ್ನ. ಸಂಗಾತಿ ಸಂಗಾತಿ ಓ ಸಂಗಾತಿ, ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಓ ಸೇವಂತಿ, ಸಹರಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳೋ ದೊರೆ ಸಾರಿ ಸಹಧನ್ವಿನಿ. ನರಗಳ ಒಳಗೆ ವರಗಳ ಕೊಡುಗೆ, ಒಲವಿನ ಒಡವೆ ನೀಡೋಡು ಭಾಮಾಮಣಿ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಓ ಸೇವಂತಿ.
ಅವರ ಒಂದೇ ಅಂಬಲಿ ಹೀಗೆ ನಿನಗಾಗೆ ಪ್ರತಿ ನಿಶ್ವಾಸ ಪುಷ್ಪಾಂಜಲಿ ಪ್ರತಿಪದದೊಳಗು ಪ್ರತಿಫಲಿಸುವೆವು ಸಂಗಾತಿ ಸಂಗಾತಿ ಓ ಸಂಗಾತಿ ಕಲ್ಲಂತಿ ಘಮ್ಮಂತಿ ಓ ಸೇವಂತಿ ಉಸಿರಾಟ ನೀನಿರದೆ ಏನಿದೆ ಪ್ರೀತಿ ರಸದೂಟ ಒಲವಿರದೆ ಜಗವೆಲ್ಲಿದೆ ನೀಡುವುದು ಸವಿಚೇತನ ನೀನಡೆಯಲೆಂದು ಮಳೆಬಿಲ್ಲು ತಂದು ಹಾದಿಯಲ್ಲಿ ನಾ ಹಾಸುವೆ ರಾಗಗಳ ತಂದು ಕೆರೆಯಾಗಿ ಯಾವುದು ಕಿವಿಗೋಲೆಯ ಮಾಡುವೆ ಶುಭ ಶುಭ ಶಕುನ ಅಳಿಸದ ಕವನ ಸಾಂಗತ್ಯ ಸಿಂಹಾಸನ ಸಂಗಾತಿ ಸಂಗಾತಿ ಓ ಸಂಗಾತಿ ಕಲ್ಲಂತಿ ಘಮ್ಮಂತಿ ಓ ಸೇವಂತಿ ಸಹರಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳೋ ದೊರೆ ಸಾರಿ ಸಹಧರ್ಮಿಣಿ ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಳಗೆ ನೀಡೋಳು ಭಾಮಾಮಣಿ ಸಂಗಾತಿ ಸಂಗಾತಿ ಕಲ್ಲಂತಿ ಘಮ್ಮಂತಿ ಓ ಸೇವಂತಿ ಅಯ್ಯೋ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಬೇಡವಾ ಎಲ್ಲ ಹೋಗಿದ್ದಾಳೆ ಬಾರು ಇಲ್ಲಿ ಹೌದು ಇಷ್ಟೆಲ್ಲ ಆದ್ಮೇಲೆ ಬಂದಿದೀಯಲ್ವಾ ಏನು ಇದು ನಿಂದು ಅವತಾರ ದಿವಸ 3 ಹೊತ್ತು ಊಟ ಮಾಡ್ತೀಯ ಮಾಡಲ್ವಾ ಮಾಡ್ತೀನಿ ಹ್ಞೂ ಹಂಗ ಮಾಡ್ದವ ನಾನು ಸಿಡಿ ಬಿಡ ತಿಂದು ತುಂಬ ಇದಾಗ್ಬಿಟ್ಟಿದೆ ಅಪ್ಪ, ಸದ್ಯ ಸರಿ ಆಯ್ತು ಇವತ್ತು ಹಬ್ಬ ಅಲ್ವಾ ಮನೇಲಿ ಸಿಹಿ ಅಡುಗೆ ಮಾಡಿದೀನಿ ಬನ್ನಿ ಎಲ್ರು ಊಟ ಮಾಡೋಣ ಸರಿ ಯಾವಾಗ್ಲೂ ಬರೀ ತಿನ್ನೋದೇ ಗೆಲ ಕಣೆ ನಿನ್ಗೆ ಇವತ್ತು ದೀಪಾವಳಿ ಹಬ್ಬ ಕಣೆ ಮೊದ್ಲು ಪಟಾಕಿ ಹೊಡೆದು ಹಬ್ಬ ಆಚರಿಸೋಣ ಆಮೇಲೆ ಎಲ್ರು ಊಟ ಮಾಡೋಣ ಕಣೆ ಶ್ರುತಿ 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 ರಾಣಿ ಬಂದಮ್ಮ ಇಲ್ಲಿ ಪಟಾಕಿ ತಗೊಂಡು ಒಳಗಡೆ
ನಮಗೆ ಜೀವ ಮನದ ಬಹುನ ಬಲಿಗೆ ನಿನಗೆ ಹರಕೆಯನ್ನ ದೇವರಿಗೆ ಹೇಳಿ ನಗುತ್ತಾಗಿಯೇ ನೀವು ನೂತನ ಸಾರಿ ಹರಸುವ ಮಳೆಗೆ ಅಣ್ಣ ಮಗನಾದನು ಮಾವ ಮಗುವಾದನು ಸಂತೋಷ್ ನೀನೇನ್ ಕೇಳೋದು ನಡ್ಕೊಡೋದಕ್ಕೆ ನಾ ತಯಾರಾಗಿದ್ದೀನಿ ಕಣ. ಯಾಕೆಂದ್ರೆ
ನಿನ್ ತಾಯಿ ಸಾಯ್ಬೇಕಾದ್ರೆ ಮಾತು ಕೊಟ್ಟಿದ್ದೀನಿ. ಸಂತೋಷ್ಗೆ ಯಾವ ತೊಂದರೆ ಬರ್ದಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಅದೇನ್ ಕೇಳು ಸಂತೋಷ್, ನಾನು ನಡ್ಸ್ಕೊಳ್ಳೋದು ತಯಾರಾಗಿದ್ದೀನಿ. ಮಾವ ನಾನು ಮದುವೆ ಆಗೋದಂತ ತೀರ್ಮಾನ ಮಾಡಿದ್ದೀನಿ. ಏನ್ರಿ ನನ್ ತಮ್ಮ ಅವ್ರ ಮದ್ವೆ ಬಗ್ಗೆ ನಾವೇನು ಯಾರು ಯೋಚನೆ ಮಾಡ್ತಾ ಇಲ್ಲ ಅಂತ ಎಚ್ಚರಿಸ್ತಾ ಇದ್ದಾನೆ ರೀ. ಅಮ್ಮ ಸಂತೋಷ್ ಭವನ್ಗೆ ಸುತ್ತಿಲ್ ಬಿಟ್ಟಿರಕ್ ಆಗಲ್ಲ ಅನ್ಸ್ತೈತೆ, ಅದಕ್ಕೇನೆ ಮದ್ವೆಗೆ ಚರ್ಮಡಿಸ್ತಾವ್ರೆ. ಹೋಗೋಣ, ನೀನು ಏನೇನೋ ಮಾತಾಡ್ತೀಯ, ನಂಗೆ ನಾಚಿಕೆ ಆಗುತ್ತೆ. ನೋಡ್ದೇನೆ ಸಾರ್ದ ನನ್ನ ಮದ್ವೆ ಮುಕ್ತಲ್ಲಿ ನಾಚಿಕೆನಾ? ನೋಡ್ ಸಂತೋಷ್, ನಾನ್ ಬರ್ತಿರ್ಬೇಕಾದ್ರೆ ನಿನ್ ಮದ್ವೆನ ದೂರಿಂದ ಮಾಡಿ ಇಡೀ ಊರಿಗೆಲ್ಲ ಊಟ ಹಾಕ್ಸಿ ಇಂದು ಯಾರು ಮಾಡಿಬಾರ್ದು ಆ ರೀತಿ ಮಾಡ್ತೀನಿ ಸಂತೋಷ್. ಇದೇ ಕಣ ನನ್ನ ಆಸೆ. ಮಾವ ಅಪ್ಪ ಸಂತೋಷ್ ಭವನ್ದು ಶ್ರುತಿದು ಜೋಡಿ ಸೂಪರ್. ಮಾವ ನಾನ್ ಮದುವೆ ಆಗ್ತಾನೋ ಶ್ರುತಿ ಅಲ್ಲ ಸಂಗೀತನ. ಓಹೋ ಸಂಗೀತ ನೋಡ್ತೇನೆ ಸಾರ್ದ, ನನ್ ಮಗಳ ಹೆಸರು ಶ್ರುತಿನ ಸಂಗೀತ ಅಂತ ಕಟ್ಕೊಂಡಿದ್ದ ನಿನ್ ತಮ್ಮ. ಅಯ್ಯಯ್ಯೋ ಹೋಗ್ಲಿ ಬಿಡ್ರಿ, ಅದ್ರೇನ್ ದೊಡ್ಡ ವಿಷಯನ. ಸಂಗೀತ ಅಂದ್ರು ಒಂದೇನೆ, ಶ್ರುತಿ ಅಂದ್ರು ಅಂದ್ರೇನೆ, ಎರಡು ಹೆಸರು ಒಂದೇ ಅರ್ಥ ಅಲ್ವಾ? ಇಲ್ಲ ಅಕ್ಕ, ನಾನು ಹೇಳ್ತಾ ಇರೋ ಸಂಗೀತನೇ ಬೇರೆ. ಅಣ್ಣ ಹೌದು ಮಾವ, ನನ್ನ ಜೊತೆ ಓದ್ತಿದ್ದ ಪಟ್ಟಣದ ಹುಡುಗಿನ ಪ್ರೀತಿಸಿದ್ದೀನಿ. ಅವಳನ್ನೇ ಮದುವೆ ಆಗುವಂತ ತೀರ್ಮಾನ ಮಾಡಿದ್ದೀನಿ. ನೀ ನೀ ತಮಾಷೆ ಮಾಡ್ತಾ ತಾನೆ? ಇಲ್ಲ ಮಾವ, ಇಂಥ ವಿಚಾರದಲ್ಲಿ ತಮಾಷೆ ಮಾಡ್ತೀನಾ? ನಾನು ಆ ಹುಡುಗಿನ ಮದುವೆ ಆಗುವಂತ ತೀರ್ಮಾನ ಮಾಡಿದ್ದೀನಿ. ಅದು ಒಂದನೇ ಅವ್ರ ಅಣ್ಣ ದೊಡ್ಡ ಶ್ರೀಮಂತ, ಅದು ಒಂದನೇ ಅವ್ರ ಅಣ್ಣಂಗೆ ಒಬ್ಳೆ ತಂಗಿ ಕೂಡ. ಆ ಹುಡುಗಿನ ಮದುವೆ ಆದ್ರೆ ಅವ್ರ ಆಸ್ತಿ ಅಂತಸ್ತು ನಮ್ಗೆ ಸೇರುತ್ತೆ. ಅಂದ್ರೆ ಅಂದ್ರೆ ಏನು ನಿನ್ ಮಾತಿನರ್ಥ? ಭೋಗದ ಸಂಪತ್ತಿಗೋಸ್ಕರ ನಮ್ಮೆಲ್ಲರ ಆಸೆಗಳಿಗೆ ಕನಸುಗಳಿಗೆ ಬೆಂಕಿ ಇಟ್ಟು ಆ ಬೆಂಕಿಯಿಂದ ಬರೋ ಬೂದಿ ಮೇಲೆ ನೀನು ಸುಖ ಪಡ್ಬೇಕು ಅನ್ಕೊಂಡಿದ್ದೇನೋ? ಇಲ್ಲ ಅಕ್ಕ, ನಾನು ಸಂಗೀತನ ಮದುವೆ ಮಾತ್ರಕ್ಕೆ ನಿಮ್ಗೂ ಮರೆಯಲ್ಲ, ನಿಮ್ಗೂ ಸಹಾಯ ಮಾಡ್ತೀನಿ. ನೋಡು, ನಿನ್ನಂತೆ ಹಂಗಿನಲ್ಲಿ ನಾವು ಬದುಕೋದಕ್ಕೆ ನಿನ್ ತರ ನಾಯಕರಿಗೆ ಅಲ್ಲ ಕಣ. ಅಕ್ಕ ಸಂತೋಷ, ನೀನಾಗ ಸಂಗೀತದ ಮದುವೆಯಾಗಿ ಸಂತೋಷ ಇರ್ಬೇಕಲ್ಲ. ನಿನಗೆ ಅಂತ ಮುಡಿಪಾಗಿಟ್ಟಿರುವ ನನ್ನ ಮಗಳ ಗತಿ ಏನೋ, ನನ್ನ ಮಗಳ ಗತಿ ಏನೋ ಸಂತೋಷ. ಮಾವ, ನಾನು ಸಂಗೀತನ ಮದುವೆ ಮಾತ್ರಕ್ಕೆ ಶ್ರುತಿಗೆ ಪ್ರಪಂಚದಲ್ಲಿ ಬೇರೆ ಗಂಡಿಲ್ವೇನೋ. ನನಗಿಂತ ಉತ್ತಮವಾದ ಹುಡುಗನ ನೋಡ್ಕಿ ನಾನೇ ಮದುವೆ ಮಾಡ್ತೀನಿ. ಅಂದ್ರೆ ದಿಕ್ಕು ದಿವಾಳಿ ಇದ್ದರು ನಿನ್ನ ನಾನ್ ಕರ್ಕೊಂಡು ಬಂದು ನಿನಗೆ ಸಾಕಿ ಸಲಹಿದ್ದಕ್ಕೆ ಇವತ್ತು ನೀನು ನನ್ನ ಮಗಳ ಮದುವೆ ಮಾಡ್ತೀಯೇನೋ? ಬೇಡ ಸಂತೋಷ, ಬೇಡ ಕಣ. ನಿನ್ ತಾಯಿ ಸಾಯ್ಬೇಕಾದ್ರೆ ಮಾಡ್ತು ನನ್ನ ಆಸೆಗೆ ಹೇಳ್ಬೇಡ ಕಣ. ಎಂದಿಗೋ ಎಂದೆಂದಿಗೋ ನಿನ್ನವಳೇ ನಿನ್ನವಳ ಕಣ. ಮಾವ, ಅಪ್ಪ ಹಾಕಿದ ಆಲ್ಮರಕ್ಕೆ ನೇಣಕ ಕಾಲ ಬದಲಾಗಿದೆ. ಸಂಗೀತನ ಮರೆತು ಇಷ್ಟವಿಲ್ಲದ ಶ್ರುತಿನ ಮದುವೆ ಆಗಕ್ಕೆ ನನ್ ಕೈ ಸಾಧ್ಯವಿಲ್ಲ. ಅಮ್ಮ, ಅಜ್ಜಿ ಕೊಟ್ಟ ಮಾತಿನ ನೀವಿಷ್ಟು ಬೇಗ ಮರ್ತ್ಬಿಟ್ರ? ನೋಡಿಯಪ್ಪ, ಎಂತ ಸಮಯ ಬಂದ್ರು, ಎಂತ ಕಷ್ಟ ಬಂದ್ರು ಅವನ ಮನ್ಸಿಗೆ ನೋವು ಮಾಡೋದಿಲ್ಲ ಅಂತ ನೀವು ಮಾತು ಕೊಟ್ಟಿದ್ರಿ. ಎಲ್ಲಾದ್ರೂ ಇರ್ಲಿ, ಹೇಗಾದ್ರೂ ಇರ್ಲಿ, ಒಟ್ಟಲ್ಲಿ ನಮ್ಮ ಮಾವ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಪ್ಪ, ನನ್ನ ಆಸೆ. ನೀನೇನು ಈ ಮಾತನ್ನು ಹೇಳ್ತಾ ಇರೋದು? ಸಂತೋಷ, ನಿನ್ನ ಕೊನೆ ತೀರ್ಮಾನ? ಹೌದು ಮಾವ, ಏನೇ ಆದ್ರೂ ನಾನು ಹುಡುಗಿನೇ ಮದುವೆ ಆಗೋದು. ಸರಿನಪ್ಪ, ಆಯ್ತು. ಈ ಮದುವೆನ ನಾನೇ ನಿಂತು ನಡ್ಸ್ಕೊಡ್ತೀನಿ ಕಣ. ಅಪ್ಪ, ಈ ಮದುವೆಗೆ ನೀವು ಒಪ್ಕೊಂಡ್ರ? ಸತೀಶ, ಅಕ್ಕಿ ಮನೆಗೆ ರೊಕ್ಕ ಬರ್ತಾನೆ, ಅದು ತಾಯಿ ಅಕ್ಕಿ ಜೊತೆ ಇರಲ್ಲ ಕಣೋ, ಇರಲ್ಲ. ಅಪ್ಪ,
ನಾವು ಒಂದು ನಿಯತ್ತಿರದ ಮನುಷ್ಯರನ್ನು ಸಾಕುವ ಬದಲು ಒಂದು ಕಂತ್ರಿ ನಾಯಿ ಸಾಕಿದ್ರೆ ಅದು ನಮ್ಮ ಮನೆ ಬಾಗ್ಲು ಕಾದು ಅದ್ರ ಋಣ ತೀರಿಸ್ತಿತ್ತಪ್ಪ. ಆದ್ರೆ ನಾವು ಸಾಕಿದ್ದು ಒಂದು ನಿಯತ್ತಿಲ್ಲದ ಮನುಷ್ಯನಪ್ಪ, ಒಂದು ನಿಯತ್ತಿಲ್ಲದ ಮನುಷ್ಯನನ್ನ. ಅಂದೇ ಬಿಡಿ ಮಾವ, ಯಾರೇನೇನು ನಂಗೆ ಬೇಜಾರಿಲ್ಲ ಮಾವ. ಸಂಗೀತ ಅಣ್ಣಂಗೆ ಮದುವೆ ಸಿದ್ಧತೆಗೆ ಹೇಳ. ಬೇಡ ಕಣೋ, ನಿನ್ ಮದ್ವೆನ ಅವ್ರು ಯಾರು ಮಾಡ್ಬೇಕಾಗಿಲ್ಲ ಕಣ. ನಾನೇ ನಿಂತು ನಮ್ಮ ಮನೆ ತೋರಿ ನಡೆಸ್ಕೊತೀನಿ ಕಣೋ. ಹಾಗಾದ್ರೆ ಮಾವ ಅವ್ರ ನಾಳೆಯಿಂದ ಇಲ್ಲಿಗೆ ನಿಶ್ಚಿತಾರ್ಥಿಗೆ ಕರೀಲ. ನೀನೇ ಒಪ್ಪಿ ತೀರ್ಮಾನ ಮಾಡಿರ್ಬೇಕಾದ್ರೆ ಮತ್ತೆ ನಮ್ದೇನಿದೆಯೋ. ಆದ್ರೂ ಮಾವ ಸರಿನಪ್ಪ, ಆಯ್ತು. ನಾನೇ ನಿನ್ನ ನಾಚನ ಬೇಡ ಅಂತೆ. ಆಯ್ತು ಮಾವ, ಆಯ್ತು ಮಾವ, ನಾಳೆನೇ ಕರ್ಕೊಂಡು ಹೋಗ್ತೀನಿ. ಏನೋ ನಿನಗ್ ನೀನೇ ತೀರ್ಮಾನ ತಗೊಂಡ್ ಬಂದು ಇವತ್ತು ನಮ್ಮೆಲ್ರನ್ನ ಒಪ್ಪಿಗೆ ಕೇಳ್ತಿದ್ಯಲ್ಲೋ. ನಿನಗೇನೇ ಹೇಳ್ಬೋದು, ನಾನ್ ಮಾತ್ರ ಈ ಮದ್ವೆಗೆ ಒಪ್ಪೋದಿಲ್ಲ. ಏನಂದ್ರೆ ಅಲ್ಲ ರೀ, ನಿಮಗೆ ನಿಮಗೆ ಘಟನೆ ನೆನೆಸ್ಕೊಂಡು ಸ್ವಲ್ಪ ನೋವಾಗ್ತಿಲ್ವೇನ್ರಿ? ಕುಯ್ಕೊಳಕ್ಕಾಗುತ್ತೇನೆ ಇಲ್ಲ ಕಡೆ. ಅಪ್ಪಾಜಿ, ನಾನು ಹೆಣ್ಣಾಗೊಟ್ಟಿದ್ದಕ್ಕೆ ನಿಮ್ಗೆಲ್ಲ ಎಷ್ಟೊಂದು ದುಃಖ ಅಲ್ವಾ? ನೋಡಿ, ನಾನು ಯಾವ್ದಾದ್ರೂ ಮನೇಲಿ ಕೂಲಿ ಕೆಲಸನಾದ್ರೂ ಮಾಡಿ ನನ್ನ ಕೂಳನ್ನ ನಾನೇ ಸಂಪಾದನೆ ಮಾಡ್ಕೊತೀನಿ ಹೊರತು ನಿಮ್ಗೆ ಯಾವತ್ತೂ ಭಾರವಾಗಿರೋದಿಲ್ಲ. ನನ್ನನ್ನ ಹೆಣ್ಮಗಳಲ್ಲ, ನಿಮ್ಮ ಗಂಡು ಮಗ ಅಂತ ತಿಳ್ಕೊಳ್ಳಿ ಅಪ್ಪ. ಇಲ್ಲ ಕಣೆ, ನಿನ್ನ ಮದುವೆಯಾಗ ಯೋಗ್ಯತೆ ಆ ಮುಟ್ಟಾಡೋದಿಲ್ಲ ಕಣೆ. ನೀನು ನನ್ನ ಬಾಳಿನ ಚಿನ್ನ ಮಗಳೇ, ಚಿನ್ನ ಕಣೆ. ಶ್ರುತಿ, ಅವನ್ಯಾರೋ ಮದ್ವೆ ಮಾತ್ರಕ್ಕೆ ನಿನ್ಗೆ ಪ್ರಪಂಚದಲ್ಲಿ ಗಂಡೆ ಇಲ್ವೇನೆ? ನೋಡ್ತಾ ಇರೆ, ಅವನ್ಗಿಂತ ಒಳ್ಳೆ ಹುಡುಗನ್ ನೋಡಿ ನಾನ್ ಮದುವೆ ಮಾಡ್ತೀನಿ ಕಣೆ, ನಾನ್ ಮದುವೆ ಮಾಡ್ತೀನಿ. ಎಂತ ಪರಿಸ್ಥಿತಿ ಬಂದ್ಬಿಡ್ತಪ್ಪ. ಅಮ್ಮ ಅಮ್ಮ, ನೀನವತ್ತು ಆಸೆ ಪಟ್ಟಿದ್ದೆಲ್ಲ ಇವತ್ತು ನನ್ನ ತವರಿನ ತಮ್ಮನಿಂದಲೇ ಇವತ್ತು ನನ್ನ ಆಸೆಗಳಿಗೆ ಬೆಂಕಿ ಬಿತ್ತು. ನನ್ನ ಬೆನ್ನಿಗೆ ಚೂರು ಬಿಟ್ಬಿಡ್ತಲ್ಲಮ್ಮ. ನಿನ್ನ ಆಸೆನ ಮಣ್ಣಾಗ್ತಿದೆ ಅಮ್ಮ, ನಿನ್ನ ಆಸೆನ ಮಣ್ಣಾಗ್ತೇನೆ. ಅತ್ತೆ, ನಾನು ನಿಮಗೆ ಕೊಟ್ಟ ಮಾತು ಉಳಿಸ್ಕೊಳಕ್ಕಾಗಿಲ್ಲ ಅತ್ತೆ. ನಾನು ದಯವಿಟ್ಟು ಕ್ಷಮಿಸಿ ಅತ್ತೆ, ಕ್ಷಮಿಸಿ. ವಾತ್ಸಲ್ಯ Thank you.